ಸರ್ ನಮಸ್ತೆ, ನಿಮ್ಮ ಪರಿಚಯ ಮಾಡಿಕೊಡಿ ಸರ್. ಸರ್ ನಾನು ಮೋಹನ್ ಕುಮಾರ್ ಅಂತ, ನನ್ನ ಹೆಸರು ಶಿವ ಅಂತ ಕರೀತಾರೆ. ನಮ್ಮೂರು ಮೂಗೂರು, ನರಸೀಪುರ ತಾಲೂಕು, ಮೈಸೂರು ಜಿಲ್ಲೆ. ನೀವು ಎಷ್ಟು ವರ್ಷದಿಂದ ಎತ್ತುಗಳು ಕಟ್ತಾ ಇದ್ದೀರಾ ಸರ್? ಸರ್ ನಮ್ಮ ತಾತ ಅವ್ರ ಕಾಲದಿಂದ ಎತ್ತುಗಳು ಕಟ್ತೀವಿ ನಾವು. ನಿಮ್ಗೆ ಎಷ್ಟು ವರ್ಷ? ನನಗೆ 45 ವರ್ಷ, 100 ವರ್ಷದಿಂದ ಕಟ್ತಾ ಇದ್ದೀವಿ ಸರ್. ನೀವು ಎಷ್ಟು ವರ್ಷ ಇದ್ದಾಗಿಂದ ಸ್ಟಾರ್ಟ್ ಮಾಡಿದ್ದೀರಾ ಸರ್ ಇದು? ಇದು ನಮ್ಮ ಮಾವವ್ರು ಕಟ್ಟಿರೋದು. ನಾವು ಮಾವರೆಲ್ಲ ಜೊತೆಲೇ ಇರೋದು. ಸೋಮಣ್ಣ ಅಂತಾರೆ ಹೆಸರು, ಅವರು ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು ಮತ್ತು ಮಾಜಿ APMC ಅಧ್ಯಕ್ಷರು. ಅವ್ರ ತಂದೆಯವರು ಮೂಗೂರು ರಾಚೇಗೌಡರು ಅಂತ ನಮ್ಮ 4-5 ಜಿಲ್ಲೆಯಲ್ಲಿ ತುಂಬ ಫೇಮಸ್ ಸರ್ ಅವರು. ಅವ್ರ ಕಾಲದಿಂದ ನಾವು ಎತ್ತುಗಳು ಕಟ್ಕೊಂಡು ಬಂದಿದ್ವಿ. ಸರ್ ನಿಮ್ಮ ಎತ್ತುಗಳ ಬಗ್ಗೆ ಒಂಚೂರು ಮಾಹಿತಿ ಕೊಡಿ ಸರ್. ಎಲ್ಲಿಂದ ತೊಗೊಂಬಂದ್ರಿ, ಎಷ್ಟೆಲ್ಲ ಆಗಿದೆ ಸರ್? ಇವು ಕಡೆ ಹೋದ ಸರಿ 6 ಈ ಸಲ ಕಡೆ ನಾವು ಜನವರಿಯಲ್ಲಿ ತಂದಿದ್ದು. ನಾವು ಮೂಗೂರು ಬಂಡಿಗೆ ಅಂತ ತಂದ್ವಿ. ಸುಮಾರು ಜನ ಕೇಳಿದ್ರು ನಮ್ಮನ್ನು, ನಾವು ಕೊಟ್ಟಿಲ್ಲ ಸರ್, ಬಂಡಿ ಕಟ್ಟೋಕ್ಕಾಗಿಲ್ಲ, ಕೋವಿಡ್ ಇತ್ತಲ್ಲ, ಅದರಿಂದ ಬಂಡಿ ಕಟ್ಟಿಲ್ಲ. ಅದಕ್ಕೆ ಬಂಡಿ ಕಟ್ಟೆ ಕೊಡಬಾರ್ದು ಅಂತ ನಾವು ಕೊಟ್ಟಿಲ್ಲ, ಬಂಡಿ ಕಟ್ಬಿಟ್ಟೆ ಕೊಡೋದು ಸರ್ ನಾವು. ಸರ್ ಎಷ್ಟಕ್ಕೆ ತಗೊಬಂದಿದ್ರಿ ಸರ್? ಏನು ವ್ಯಾಪಾರ ಇಟ್ಟಿದ್ರಿ? ನಾವು 3.5 ಲಕ್ಷಕ್ಕೆ ತಂದಿದ್ವಿ. ಆಮೇಲೆ ಜಾಸ್ತಿನೇ ದುಡ್ಡು ಕೊಡ್ತೀವಿ ಅಂತಂದ್ರೆ ನಾವು ಒಪ್ಪಲಿಲ್ಲ ಸರ್. ನಮಗೆ ಲಾಭದ ಪ್ರಶ್ನೆ ಇಲ್ಲ, ಮನೇಲಿ ಇದು ಒಳ್ಳೆ ದನ ಇರಬೇಕು ಅಂತ ಸಾಕಕ್ಕೆ ಇಷ್ಟ ನಮಗೆ, ಅದರಿಂದ ಸಾಕ್ತಾಯಿದ್ದೀವಿ ಸರ್. ಇದು ತಗೋಬೇಕಾದ್ರೇ ಕೂಟ ಆಗಿತ್ತಾ ಅಥವಾ ತಂದು ಬಂದು ಕೂಟ ಮಾಡಿ? ಇಲ್ಲ, ಅಲ್ಲೇ ಕೂಟ ಇತ್ತು ಸರ್. ಹೊಸದಾಗಿ ಕೂಟ ಮಾಡಬೇಕು ಅಂತ ಹೇಳಿದ್ರೆ ಯಾವ್ಯಾವ ರೀತಿ ನಾವು ಇದು ಮಾಡ್ಕೋಬೇಕು ಸರ್? ಸರ್ ನಾವು ಫಸ್ಟು ಅಲ್ಲಿ ನೋಡಬೇಕು, ಆಮೇಲೆ ಸೈಜು, ಬಣ್ಣ, ಕಾಲು ಕೈ ಎಲ್ಲ ನೋಡಬೇಕು. ಕೂಟ ಸುಳಿ ಎಲ್ಲ ನೋಡಿ ಆಮೇಲೆ ಕೂಟ ಹಾಕ್ತೀವಿ. ಹೊಂದ್ಕೊಂಡಿರ್ತಾವಲ್ಲ, ಬೇರೆ ಬೇರೆ ಕೂಟ ಮಾಡಿದ್ರೆ ಎಷ್ಟು ಕಷ್ಟ ಆಗುತ್ತೆ ಸರ್ ಅದು? ಅವು ಸ್ವಲ್ಪ ದಿನಕ್ಕೆ ಅಡ್ಜಸ್ಟ್ ಆಗ್ತವೆ. ಹಾಂ, ಯಾವ ರೀತಿ ಅಡ್ಜಸ್ಟ್ ಮಾಡಿಸ್ಬೇಕು ಸರ್? ಏನಿಲ್ಲ, ಅವೇ ಜೊತೆಲಿ ಇರ್ತಾವಲ್ಲ ಯಾವಾಗಲೂ, ಅವೇ ಅಡ್ಜಸ್ಟ್ ಆಗ್ತವೆ ಸರ್. ಇದು ಯಾವ ಜಾತ್ರೆಯಿಂದ ತಗೊಬಂದಿರೋ ಅಥವಾ ಎಲ್ಲಿಂದ ತಗೊಂಡು? ನಾವು ಊರಲ್ಲಿ ತಂದಿದ್ದೀವಿ ಸರ್, ಬಸವನಹಳ್ಳಿ ಅಂತ, ಬನ್ನೂರು ಪಕ್ಕ, ಅಲ್ಲಿಂದ ತಂದಿರೋದು. ಇವಾಗ ಮಾರಬೇಕು ಅಂತ ಹೇಳಿದ್ರೆ ಎಲ್ಲಿ ಮಾರ್ತೀರಾ? ಮನೆ ಹತ್ರನೇ ಮಾರ್ತೀರಾ ಜಾತ್ರೆಗಳು? ನಾವು ಮಾರಬೇಕು ಅಂತ ಜಾತ್ರೆಗೆಲ್ಲ ಹೋಗಲ್ಲ. ಮುಡುಕ್ತೊರೆ ಜಾತ್ರೆನೂ ಅದನ್ನು ನಮಗೆ ನಮ್ಮ ತಾತವ್ರ ಕಾಲದಿಂದ ನಡ್ಕೊಂಡು ಬಂದಿರೋ ಅಂಥ ಪದ್ಧತಿ. ಆ ಜಾತ್ರೆಗೆ ಒಂದು ಕಟ್ತೀವಿ ಅಷ್ಟೇ, ಬೇರೆ ಜಾತ್ರೆ ಯಾವುದಕ್ಕೂ ಹೋಗಲ್ಲ ನಾವು. ಮನೆ ಹತ್ರ ಬಂದರೆ ಮಾರ್ತೀವಿ, ಇಲ್ಲಾಂದರೆ ಮತ್ತೆ ಮುಡುಕ್ತೊರೆ ಜಾತ್ರೆ ಹೋಗ್ತೀವಿ. ಅಲ್ಲೂ ಮಾರದಂಗೆ ಮತ್ತೆ ಇಲ್ಲ ಊರಿಗೆ ಬಂದರೆ ಊರಲ್ಲಿ ಬಂದು ಸಾಕ್ತೀವಿ. ಪ್ರೈಸ್ ಎಲ್ಲರೂ ಆಗಿಲ್ವಾ ಸರ್ ನಿಮಗೆ? ಪ್ರೈಸು ಸುಮಾರು ಸರಿ ಚಾಂಪಿಯನ್ನು ಮತ್ತು ಫಸ್ಟ್ ಪ್ರೈಸು ಎಲ್ಲ ಹೊಡೆದಿದ್ದೀವಿ, ಗೋಲ್ಡ್ ಮೆಡಲ್ ಎಲ್ಲ ಹೊಡೆದಿದ್ದೀವಿ. ಬರೀ ಮುಡುಕ್ತೊರೆಲ್ಲೇ ಮಾತ್ರ. ಎಲ್ಲ ಜಾತ್ರೆಗೂ ಹಿಂಸೆ ಮಾಡ್ತಾರೆ. ಸುತ್ತೂರವರು, ಬನ್ನೂರು, ಮಾಗಡಿ, ಘಾಟಿ ಸುಬ್ರಹ್ಮಣ್ಯ, ಸಿಹಳ್ಳಿ ಎಲ್ಲ ಹಿಂಸೆ ಮಾಡ್ತಾರೆ. ನಾವು ಆ ಥರ ಎಲ್ಲ ಜಾತ್ರೆಗೆ ಹೋಗಲ್ಲ. ನಾವು ಮುಡುಕ್ತೊರೆ ಜಾತ್ರೆ ನಮ್ಮ ಪರಂಪರೆ, ನಮ್ಗೆ ಆವಾಗಿದ್ದಾನೋ ಅದೊಂದು ಮಾತ್ರ ನಾವು ನಡೆಸ್ಕೊಂಡು ಬರ್ತಾಯಿದ್ದೀವಿ ಸರ್. ಇದು ಒಂದು ಜಾತ್ರೆಗೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ರೆ ಎಷ್ಟು ಖರ್ಚು ಬೀಳ್ಬೋದು ಸರ್? ಸರ್ ನಾವು ಹೆಂಗೆ ಮಾಡ್ತೀವಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ತುಂಬ ಖರ್ಚು ಮಾಡೋರು ಇರ್ತಾರೆ, ನಾವು ಕಸ್ಬು ಮಾಡಬೇಕು ಅನ್ನೋರು ಇರ್ತಾರೆ. ಅದು ಅವ್ರವ್ರ ಇದು ವೈಯಕ್ತಿಕ ಸರ್. ಅದು ಒಂದು ಎತ್ತಿನ ಎಷ್ಟು ತಿಂಗಳು ಅಥವಾ ಎಷ್ಟು ವರ್ಷ ಇಟ್ಕೊತೀರ ಸರ್ ನೀವು? ಸರ್ ನಾವು ಹಂಗೆ ಪ್ರೀತಿ ಪಟ್ಟು ಕೇಳಿದ್ರೆ ಕೊಡ್ತೀವಿ, ಮತ್ತೆ ತರ್ತೀವಿ. ಯಾವಾಗಲೂ ಒಂದು ಜೊತೆ ದನ ಮಾತ್ರ ಮನೇಲಿ ಇಟ್ಟಿರ್ತೀವಿ. ಮೊದಲು 3 ಜೊತೆ 4 ಜೊತೆ ಇಡ್ತಿದ್ವಿ, ಇವಾಗ ಯಾವಾಗಲೂ 1 ಜೊತೆ ಮಾತ್ರ ಇಟ್ಟಿರ್ತೀವಿ ಸರ್. ನೀವು ಬರೀ ಕಡೆ ಎಲ್ಲ ಎತ್ತನ್ನ ಇದು ಮಾಡ್ತೀರಾ ಅಥವಾ 2 4 ಇಡ್ತೀರಾ? ನಾವು 2 4 6 ಕಡೆ ಎಲ್ಲ ಕಟ್ತೀವಿ. ಆದರೆ ಇವಾಗ ಒಂದು ಕಡೆ ಎತ್ತು ಯಾವಾಗಲೂ ಇಟ್ಟಿರ್ತೀವಿ. ಜಾತ್ರೆ ಬಂದರೆ ಇನ್ನೊಂದು ಜೊತೆ ತಗೋತೀವಿ, ಯಾವಾಗಲೂ 2 ಇಟ್ಟಿರ್ತೀವಿ ಜಾತ್ರೆ ಟೈಮಲ್ಲಿ ಮಾತ್ರ. ಸರ್ ಈ ಬಂಡಿ ಅಂತ ಬಂದಾಗ ಯಾವ ಥರ ನೀವು ತಯಾರಿ ಮಾಡ್ತೀರಾ ಸರ್? ಸರ್ ನಮ್ಮದು ಈಗ ಆಗಸ್ಟ್ ಸೆಪ್ಟೆಂಬರ್ಗೆ ನಮಗೆ ಚಾನಲ್ ನೀರು ಬರ್ತದೆ, ಆವಾಗ ಕೆಲಸ ಬಿಡ್ತೀವಿ, ನಾವು ಕೆಲಸ ಕಟ್ತೀವಿ. ಇವಾಗಲೂ ಕೆಲಸ ಹೊಡಿತಾ ಇದ್ದೀವಿ ಬರಲಿ. ತಿರ್ಗಿ ನಾವು ನಮ್ಮ ನಾಟಿ ಎಲ್ಲ ಆದಮೇಲೆ ಕೆಲಸ ಕಟ್ಟಲ್ಲ. ಮತ್ತೆ ಬಂಡಿ ಆಗೋ ತನಕ ನಾವು ಏನು ಕೆಲಸ ಮಾಡಲ್ಲ. ಅಲ್ಲಿ ತನಕ ನಾವು ಚೆನ್ನಾಗಿ ಆರೈಕೆ ಮಾಡ್ತೀವಿ, ಒಳ್ಳೊಳ್ಳೆ ಆಹಾರ ಕೊಡ್ತೀವಿ. ಸರ್ ಏನೇನು ಕೆಲಸ ಮಾಡಿಸ್ತೀರಾ ಸರ್? ನಾವು ಅದಕ್ಕೆ ಕಬ್ಬು ಗದ್ದೆ ಒಳಗಡೆಯಿಂದ ಹೊರಗಡೆ ಏರಾಕ್ತೀವಿ, ಮತ್ತು ಕಬ್ಬುದು ವ್ಯವಸಾಯ ಮಾಡ್ತೀವಿ, ಮತ್ತು ನೀರು ಗದ್ದೆಗೆ ಅಲಬೆ ಹೊಡಿತೀವಿ, ಎಲ್ಲ ಮಾಡ್ತೀವಿ. ಆಹಾರ ಯಾವ್ಯಾವ್ದು ಕೊಡ್ತೀರಾ ಸರ್? ನಾವು ಉರುಳಿ, ಗೋಧಿ, ಮತ್ತು ಅಕ್ಕಿ, ಹಿಂಡಿ, ಬೂಸ, ಮತ್ತು ಹಾಲು, ಬೆಣ್ಣೆ ಎಲ್ಲ ಹಾಕ್ತೀವಿ ಸರ್. ದಿನಕ್ಕೆ ಎಷ್ಟು kg ಕೊಡ್ತೀರಾ ಸರ್ ಎಲ್ಲನೂ? ಸರ್ ಒಂದು ಎತ್ತಿಗೆ 5 kg ಕೊಡ್ತೀವಿ, ಎಲ್ಲಾದರೂ ಮಿಕ್ಸ್ ಮಾಡಿ 5 kg ಕೊಡ್ತೀವಿ. ಸರ್ ಎಷ್ಟು ಖರ್ಚು ಬೀಳುತ್ತೆ ಒಂದು ಎತ್ತರಿಂದ? ಖರ್ಚು ಹಂಗೇನು ಲೆಕ್ಕ ಹಾಕಿಲ್ಲ ಸರ್. ನಾವು ಅದನ್ನೆಲ್ಲ ಲೆಕ್ಕ ಹಾಕೋಕೆ ಹೋಗ್ಬಾರ್ದು ಅಂತ ಲೆಕ್ಕ ಹಾಕಿಲ್ಲ. ಒಟ್ಟಲ್ಲಿ ಎತ್ತು ಚೆನ್ನಾಗಿರ್ಬೇಕು ಅಷ್ಟು ಕೆಲಸ ಮಾಡ್ತೀವಿ ಅಷ್ಟೇ. ಒಂದು ಶೋಕಿಗೆ ಸಾಕ್ತೀವಿ. ಹೌದು. ಸರ್ ಯಾವ್ಯಾವ ಥರ ಹುಲ್ಗಳು ಕೊಡ್ತೀರಾ ಸರ್? ಹಸಿ? ಸರ್ ನಾವು ಹಸಿ ಮೇವು ಯಾವಾಗಲೂ ಹಾಕಲ್ಲ. ಹಸಿ ಮೇವು ಹಾಕಿದ್ರೆ ಬಣ್ಣ ಹದಗೆಡುತ್ತೆ ಅಂತ ಹಸಿ ಮೇವು ಹಾಕಲ್ಲ ನಾವು, ಒಣ ಹುಲ್ಲೇ ಹಾಕೋದು. ಆದರೆ ಹಾಲು ಹಾಕ್ತೀವಿ, ಮತ್ತು ರವೆ ಗಂಜಿ ಕೊಡ್ತೀವಿ. ಬಾಕಿದೆಲ್ಲ ಆವಾಗಲೇ ಹೇಳೋದ್ವಲ್ಲ ನಿಮ್ಗೆ, ಆ ಥರ ಕೊಡ್ತೀವಿ ಸರ್. ಇದು ರೂಪಾಯಿ ಬಣ್ಣದಿಂದ ವೈಟ್ ಕಲರ್ ಬರಬೇಕು ಅಂತ ಏನೇನು ಹಾಕ್ಬೇಕು ಸರ್? ನಾವು ಹಾಲು ಹಾಕಬೇಕು, ಗಂಜಿ ಹಾಕಬೇಕು, ಬೆಣ್ಣೆ ಹಾಕಬೇಕು. ಸರ್ ಔಷಧಿಗಳ ಬಗ್ಗೆ ಒಂಚೂರು ಮಾಹಿತಿ ಕೊಡಿ ಸರ್. ಏನೇನು ಕೊಡ್ತೀರಾ, ಯಾವಾಗ ಕೊಡ್ತೀರಾ ಸರ್? ನಾವು ಈಗ ಫುಲ್ ಇಂಗ್ಲೀಷ್ ಮೆಡಿಷನ್ನೇ, ನಾವು ಡಾಕ್ಟ್ರನ್ನೇ ಎಲ್ಲದಕ್ಕೂ ಅವ್ರನ್ನೇ ಕಾಂಟ್ಯಾಕ್ಟ್ ಕೊಡಲ್ಲ. ಅವಕ್ಕೇನಾದ್ರೂ ಇದು ಸಗಣಿ ತೆಳ್ಳಗೆ ಹಾಕಿದ ಬೇದಿ ಆದಾಗ ಮೆಂತ್ಯ ಕೊಡ್ತೀವಿ,
ಸ್ವಲ್ಪ ಧೂಳು ಗೀಳು ತಿಂದಾಗ ಕೆಮ್ಮುತ್ತವೆ. ಕೆಮ್ಮಿದಾಗ ಮೆಣಸು, ವಾದಕ್ಕಿ, ವೀಳ್ಯದೆಲೆ, ಈರುಳ್ಳಿ, ಬೆಲ್ಲ ಇವನ್ನೆಲ್ಲ ಕೊಡ್ತೀವಿ. ಆಮೇಲೆ ಮಜ್ಜಿಗೆ ಕೊಡ್ತೀವಿ. ಇಷ್ಟು ಕೊಡ್ತೀವಿ ಸರ್. ಹೊಸದಾಗಿ ಎತ್ಗಳು ಕಟ್ಟೋರಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ಸರ್? ಸರ್ ಕಟ್ಟಬೇಕು. ಹಳ್ಳಿಕಾರ ತುಂಬ ಕಡಿಮೆ ಆಗ್ತಾಯಿದೆ. ಎಲ್ಲರೂ ಕಟ್ಟಬೇಕು. ಹೊಸದಾಗಿ ಬರಬೇಕು ಇದಕ್ಕೆ. ಇದು ಹಳ್ಳಿಕಾರ ನಾಶಿಸ್ತಾ ಇದೆ, ಅದನ್ನು ಉಳಿಸ್ಬೇಕು. ಈ ದಿಕ್ಕಲಿ ಯುವಕರು ಮನಸ್ಸು ಮಾಡಬೇಕು. ಯುವಕರು ಮನಸ್ಸು ಮಾಡಿದ್ರೆ ಖಂಡಿತ ಸಾಧ್ಯ ಆಗುತ್ತೆ ಸರ್. ಇವಾಗ ಹೊಸದಾಗಿ ಕಟ್ಟಬೇಕು ಅಂತ ಹೇಳಿದ್ರೆ ಏನೇನು ಕಲಿಬೇಕಾಗ್ತದೆ ಸರ್? ನಾವು ಅವ್ರ ಮನಸ್ಸು ನಮ್ಮ ಪ್ರೀತಿ ಪಟ್ಟರೆ ಎಲ್ಲ ಅವೇ ಕಲಿಸ್ಕೊಡ್ತವೆ ನಮಗೆ. ಅವ್ರ ಮೇಲೆ ಪ್ರೀತಿ ಇರ್ಬೇಕು ನಮಗೆ. ಇದನ್ನು ಹೇಳೋಕ್ಕೆ ಇಷ್ಟಪಡ್ತೀರಾ ನಮ್ಮ ವೀಕ್ಷಕರಿಗೆ? ಸರ್ ನಾನು ಹೇಳೋದಿಷ್ಟೇ, ಯುವಕರು ಹೆಚ್ಚಿನ ಸಂಖ್ಯೆಯಲ್ಲಿ ಹಳ್ಳಿಕಾರು ಅಳಿಸೋಕ್ಕೆ ಪ್ರಯತ್ನ ಪಡಬೇಕು. ತುಂಬ ನಾಶಿಸ್ತಾ ಇದೆ ಇದ್ರ ತಳಿ. ಅದರಿಂದ ಎಲ್ಲ ಯುವಕರು ಮನಸ್ಸು ಮಾಡಿದ್ರೆ ಇದು ಒಂದು ಉಳಿಸೋಕ್ಕೆ ಸಾಧ್ಯ ಆಗುತ್ತೆ. ಆಮೇಲೆ ಸರ್ಕಾರದ ಮಟ್ಟದಿಂದ ಇದಕ್ಕೆ ಪ್ರೋತ್ಸಾಹ ಕೊಡಬೇಕು. ಜಾತ್ರೆಗೆಲ್ಲ ಪ್ರೈಸ್ ಫಿಕ್ಸ್ ಮಾಡಬೇಕು. ಹಂಗಾದರೆ ಈ ಹಳ್ಳಿಕಾರು ಉಳಿಸೋಕ್ಕೆ ಒಂದು ವ್ಯವಸ್ಥೆ ಮಾಡಬೇಕು. ಸರ್ಕಾರ ಮಟ್ಟದಲ್ಲಿ ಮಾಡಬೇಕು ಇದನ್ನು. ನಿಮ್ಮ ಫೋನ್ ನಂಬರ್ ಹೇಳಿ ಸರ್ ನಮ್ಮ ವೀಕ್ಷಕರಿಗೆ. 9945991919. ಇನ್ನೊಂದು ನಮ್ಮ ಮಾವ ಅವ್ರದ್ದು 9448026266. ಸರಿ ಸರ್, ನಿಮ್ಮ ಎಲ್ಲ ಮಾಹಿತಿಗೆ ಧನ್ಯವಾದಗಳು ಸರ್. ನಮಸ್ಕಾರ ಸರ್, ತಮಗೂ ಧನ್ಯವಾದಗಳು.